ರಾಜ್ಯಸಭೆಯನ್ನು ಪ್ರವೇಶಿಸುತ್ತಾರೆ. ನೀನು ಮೆರೆಯುತ್ತಾ ಇರುವೆ ಎಲ್ಲ ನನ್ನ ಯೋಗ್ಯತೆಯನ್ನು ನೀನೇನು ಬಲ್ಲೆ? ಏನು ಪ್ರಭು, ನಾನು ಯಾಕೆ ಈ ಪ್ರಪಂಚದಲ್ಲಿ ಕಾಣಿಸಿಕೊಂಡಿದ್ದೇನೆ, ಯಾರ ಆದೇಶದಂತೆ ನಡೆಯುತ್ತಾ ಇದ್ದೇನೆ ಎನ್ನುವಂತಹ ವಿಚಾರವನ್ನು ನೀನು ಸರಿಯಾಗಿ ತಿಳಿದಿರುತ್ತಿದ್ರೆ ಈ ರೀತಿಯಾಗಿ ನಿಂದಿಸುವುದಕ್ಕಿಲ್ಲವಾಗಿತ್ತು. ಲೋಕಾಧ್ಯಕ್ಷ ಎನಿಸಿಕೊಂಡಂತಹ ಶ್ರೀಮನ್ನಾರಾಯಣನೇ ನನ್ನನ್ನು ಈ ಪ್ರಪಂಚ ಮುಖಕ್ಕೆ ಕಳುಹಿಸಿದವ, ನನ್ನನ್ನು ವಿರೋಧಿಸಿದೆ ಎಂದೇ ಆದರೆ ಆ ಶ್ರೀಮನ್ನಾರಾಯಣನನ್ನು ನೀನು ನಿಂದಿಸಿದ ಹಾಗೆ ಹೌದೇವ? ಪ್ರಭು ಪರಮೇಶ್ವರನ ಮೇಲೆ ನನ್ನ ಪ್ರಭಾವವನ್ನು ತೋರ್ಪಡಿಸಿದವ, ಅದೇ ರೀತಿಯಾಗಿ ಬ್ರಹ್ಮನ ಮೇಲೆ ತೋರ್ಪಡಿಸಿದವ. ಗುರುಗಳಿಂದಲೇ ಗಣಗ್ರಹಪತಿ ಎನ್ನುವಂತಹ ನೆಗಳತೆಗೆ ಪಾತ್ರನಾದವ ನನ್ನನ್ನು ನಿಂದಿಸಿದೆಯ, ನಿನಗೆ ಸರಿಯಾದ ಶಿಕ್ಷೆ ಕೊಟ್ಟೆ. ವಿದ್ವತ್ ವಿಜ್ಞನ ಪರಿವೇಷ್ಟಿತವಾದ ಸಭಾಮಂಡಲ ಮಂಡಲಾಧಿಪತಿಯಾಗಿರುವಂತಹ ನಾನು ಯಾಕೋ ಏನೋ ನನ್ನತ್ತಾದಂತಹ ಒಂದು ರೀತಿಯ ಮತ್ತತೆಯಿಂದ ಆಡಿಬಿಟ್ಟೆ. ಅರಿಯದಾದೆ ನಿಮ್ಮ ಮಹಿಮೆ, ನೀವು ಸಾಕ್ಷಾತ್ಕಾರಗೊಳ್ಳುತ್ತೀರಿ ಎನ್ನುವಂತಹ ವಿಶ್ವಾಸ ನನಗಿರಲಿಲ್ಲ. 28ನೇ ಕಲಿಯುಗದ ಆದಿಭಾಗ ಇದು. ಶ್ವೇತವರಾಹ ಕಲ್ಪದ ಈ ಆದಿಭಾಗದಲ್ಲಿ ಶ್ವೇತಛತ್ರದಡಿಯಲ್ಲಿ ಆಳುತ್ತಾ ಇದ್ದೇನೆ ಎನ್ನುವಂತಹ ಅಹಂ ನನ್ನೊಳಗೆ ಇದ್ದದ್ದು ಸತ್ಯ ಪ್ರಭು. ನಿಮ್ಮನ್ನು ಕಂಡ ಮೇಲೆ ಆ ಅಹಂಕಾರವನ್ನು ಬಿಟ್ಟು ಬಿಟ್ಟಿದ್ದೇನೆ. ಮಾಡಿತ್ತು ಅಪರಾಧವಾಯಿತು ಅಂತಾದ್ರೆ ನನ್ನನ್ನು ಮನ್ನಿಸಿ ಉದ್ಧರಿಸಿ ಪ್ರಭಾವ. ಏನೂ ತಿಳಿಯದಂತಹ ಓರ್ವ ನಿರಕ್ಷರ ಕುಕ್ಷಿ
ಅಪರಾಧವನ್ನು ಮಾಡಿದ ಎಂದಾದರೆ ಅವನಿಗೆ ಕ್ಷಮೆಯನ್ನು ಕೊಡಬಹುದು. ಎಲ್ಲವನ್ನೂ ತಿಳಿದವನೇನು? ಸಕಲ ವೇದ ಶಾಸ್ತ್ರ ಪುರಾಣಾದಿಗಳನ್ನು ಕರಗತ ಮಾಡಿಕೊಂಡಂತಹ ಮಹಾ ಬುದ್ಧಿಜೀವಿ ಇದ್ದಿ. ನೀನ್ ಅಪರಾಧವನ್ನು ಮಾಡಿದೆ ಎಂದಾದ್ರೆ ಯಾವ ಕಾರಣಕ್ಕೂ ಕ್ಷಮೆ ಇಲ್ಲ. ನೀನು ಮಾಡಿದ ಅಪರಾಧದ ಮಹತ್ವ ಏನು ಅದನ್ನು ನೀನು ಚೆನ್ನಾಗಿ ಯೋಚಿಸು. ಸಾವಿರಾರು ಮಂದಿಗಳು ಸಭೆಯಲ್ಲಿದ್ದಾರೆ, ನೀನೇನು ಮಾಡಿದೆ? ಸತ್ಯವನ್ನು ತಿರುಚುವಂತಹ ಪ್ರಯತ್ನವನ್ನು ಮಾಡಿದೆ. ನಾವು ವಾದವಾಡಬೇಕು ಯಾಕೆ? ವಾದೇ ವಾದೇ ಜಾಯತೆ ತತ್ವ ಬೋಧ, ತತ್ವವಾದೇ ಆಗಬೇಕು. ಆದ್ರೆ ನಿನ್ನವಾದಂತಹ ನಾಲಿಗೆಯ ಬಲದಿಂದ, ವಾಕ್ಪಟುತ್ವದಿಂದ ನೀನು ಸತ್ಯವನ್ನು ತಿರುಚಿದೆ. ನಿನ್ನ ಇದೇ ಸಭೆಯಲ್ಲಿ ಸಾವಿರಾರು ಮಂದಿಗಳು ಶನೀಶ್ವರರ ಭಕ್ತರಿದ್ದಾರೆ. ನಿನ್ನ ಮಾತನ್ನು ಕೇಳಿ ನಾಳೆ ದಿನ ಶನೀಶ್ವರನನ್ನು ಪೂಜಿಸುವುದಕ್ಕೆ ಅವರು ಮನ ಮಾಡಲಾರದು. ಅದರ ಅರ್ಥ ಏನು? ಸತ್ಯವನ್ನು ನೀನು ತಿರುಚಿದೆ. ಕಾಗೆಯ ಯಾವತ್ತು ಕಪ್ಪು, ಓರ್ವನ ವಾಕ್ ಸಾಮರ್ಥ್ಯದಿಂದ ಅದು ಬಿಳಿ ಎನ್ನುವ ಹಾಗೆ ವಾದಿಸಿ ಗೆದ್ದ ಎನ್ನುವ ಕಾರಣದಿಂದ ಕಾಗೆ ಎಂದಾದರೂ ಬಿಳಿಯಾಗುವುದಕ್ಕೆ ಸಾಧ್ಯವಿದೆಯೇ? ಇಲ್ಲ. ಆದ ಕಾರಣ ಹೇಳುವುದಿಷ್ಟೇ, ಬೆಂಕಿಯನ್ನು ತಿಳಿದು ಮುಟ್ಟಿದರು ತಿಳಿಯದೇ ಮುಟ್ಟಿದ್ರು ಅದು ಅದರ ಪ್ರಭಾವವನ್ನು ತೋರಿಸುತ್ತದೆ. ವಿಷವನ್ನು ತಿಳಿದು ಕುಡಿದ್ರು ತಿಳಿಯದೆ ಕುಡಿದ್ರು ಅದು ಅದರ ಪ್ರಭಾವವನ್ನು ತೋರಿಸುತ್ತದೆ. ನೀನು ತಿಳಿದೋ ತಿಳಿಯದೋ ಮಾಡಿದಂತಹ ಈ ಅಪರಾಧಕ್ಕೆ ನಿನಗೆ ಶಿಕ್ಷೆ ಕೊಡ್ತೇನೆ. ನಿಮ್ಮ ಮುಂದೆ ನನ್ನದ್ದು ಮರು ಪ್ರಶ್ನೆ ಇಲ್ಲ. ಕ್ಷಮಿಸಲಾರೆ ಎಂಬ ಹಾಗೆ ಕಟುವಾಗಿ ಆಡಿದ್ದೀರಿ. ನಿಜ. ಆಗಲಿ ಪ್ರಭು, ನನ್ನಿಂದಾಗಿ ನಾಳೆ ಲೋಕಕ್ಕೆ ಪಾಠ ಆಗಬೇಕು. ಅಧಿಕಾರ ಉಂಟು ಎನ್ನುವ ಕಾರಣಕ್ಕೆ ಬೇಕಾಗಿ ನಾಲಗೆಯ ಬಲದಿಂದ ದೈವ ನಿಂದೆ, ಗ್ರಂಥ ನಿಂದೆ, ವಿಗ್ರಹ ನಿಂದೆ ಮಾಡುವ ಯಾವನೇ ಬುದ್ಧಿಜೀವಿಗಾದರೂ ನಾಳೆ ವಿಕ್ರಮಾದಿತ್ಯನಿಗೆ ಶನೀಶ್ವರ ದರ್ಶನ ಆದ ಹಾಗೆ ದೇವರೇ ಎತ್ತು ತುಳಿಯುತ್ತಾ ಇದ್ರೆ ಇಲ್ಲಿವರೆಗೆ ಮುಟ್ಟುತ್ತಿರಲಿಲ್ಲ. ಇನ್ನು ಮುಂದಕ್ಕೆ ನೀವಾದರೂ ಅಂತದನ್ನು ಕಾಣಿಸಿ ಕೊಡ್ತೀರಿ ಅಂತಾದ್ರೆ ಶಿರಬಾಗಿ ಅಂಗೀಕರಿಸುತ್ತೇನೆ. ವಿಕ್ರಮ, ನನ್ನ ಪಂಥಾಹ್ವಾನವನ್ನು ಸ್ವೀಕರಿಸಿದೆಯಲ್ಲ, ನಿಜ ಬಹಳಷ್ಟು ಸಂತೋಷವಾಯಿತು. ಎರಡೂವರೆ ವರ್ಷವಲ್ಲ, ಮೊದಲಿನ ಕನ್ಯಾರಾಶಿಯಲ್ಲಿಯೂ ಆಮೇಲಿನ ವೃಶ್ಚಿಕ ರಾಶಿಯಲ್ಲಿಯೂ ಏಳೂವರೆ ವರ್ಷಗಳ ಕಾಲ ನಿನ್ನನ್ನು ನಾನು ಪೀಡಿಸುತ್ತೇನೆ. ಕೈತಟ್ಟಿ ಪರಿಹಾಸ್ಯವನ್ನು ಮಾಡಿದೆಯಲ್ಲ, ಕೈಯ ಮಹತ್ವ ಏನು ಅದನ್ನು ನಿನಗೆ ನಾನು ತೋರ್ಪಡಿಸುತ್ತೇನೆ. ನೆಲವನ್ನು ಕಾಲಿನಿಂದ ಓದಿದೆ, ಕಾಲಿಲ್ಲದಿದ್ರೆ ಎಷ್ಟು ಕಷ್ಟ ಪಡಬೇಕು ಎನ್ನುವ ಹಾಗೆ ನಿನಗೆ ನಾನು ತೋರ್ಪಡಿಸುತ್ತೇನೆ. ರಾಜ್ಯ ಕೋಶ ಸಂಸಾರ ಎಲ್ಲವನ್ನೂ ಕಳೆದು ಮುಂದೊಂದು ದಿನ ಶನೀಶ್ವರ ನಮೋ ನಮಃ ಎನ್ನುವ ಹಾಗೆ ನಿನ್ನ ನಾಲಿಗೆಯಿಂದ ಬರಿಸದೇ ಇದ್ರೆ ನಾನು ಶನೀಶ್ವರನಲ್ಲ. ಅಪ್ಪಣೆ ಪ್ರವೇಶಿಸಿದೆ. ಏನು ಮಾಡಿಬಿಟ್ಟೆ ನಾನು? ಸರ್ವ ಶಾಸ್ತ್ರ ವೇದ ಪುರಾಣವನ್ನು ಅಧ್ಯಯನ ಮಾಡಿದ ಪ್ರಭುಶಕ್ತಿಯಾಗಿ 55 ರಾಷ್ಟ್ರದವರು ಮುತ್ತಿನ ಮಕುಟವನ್ನು ನನ್ನ ಪದಕಾಣತರಾಗುವ ಸ್ಥಿತಿ ನಿರ್ಮಾಣ ಮಾಡಿದ ಒಬ್ಬ ಚಕ್ರವರ್ತಿಯಾಗಿ ನಾ ಹೀಗಾಡಬಹುದಿತ್ತೆ. ಹಾಗಿದ್ರೆ ನಾನು ಆಡಿದ್ದಲ್ಲ, ನನ್ನಲ್ಲಿ ಅವ ಆಡಿಸಿದ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಇವ ಮೊದಲೇ ನನ್ನ ನೆತ್ತಿಯಲ್ಲಿ ಕೂತಿದ್ದಾನೆ. ಕನ್ಯಾ ರಾಶಿಯಲ್ಲಿ ಪ್ರವೇಶ, ತುಲಾ ರಾಶಿಯಲ್ಲಿ ತುಲನೇ,
ವೃಶ್ಚಿಕದಲ್ಲಿ ಕಷ್ಟ, ಇಷ್ಟು ಮಾಡಿ ನನಗೆ ಇಷ್ಟವಾಗುವಂತೆ ನಿನ್ನನ್ನು ಅಂಗೀಕರಿಸುತ್ತೇನೆ. ಏಳುವರೆ ವರ್ಷಗಳ ಕಾಟ ಏಳೂರು ತಿರುಗುವ ಹಾಗೆ ಮಾಡುತ್ತೇನೆ ಹೇಳಿದನಲ್ಲ. ಏನೇ ಇರಲಿ, ಅವ ಕುಣಿಸುವವ, ನಾ ಕುಣಿಯುವವ, ನನ್ನ ಹಣೆಯಲ್ಲಿ ಏನು ಉಂಟು ಅದು ಆಗಿಯೇ ಆಗಬೇಕಲ್ಲ, ಎಲ್ಲ ಶಿವೇಚ್ಛೆ ಅಂತ ಭಾವಿಸ್ತೇನೆ. ನೋಡೋಣ.